ಫೈನಲಿ ಸೂರ್ಯ ಅವ್ರದ್ದು ವಿಶ್ವನಾಥನ್ ಸನ್ಸ್ ಟೀಸರಿಗೆ ಡ್ರಾಪ್ ಆಗಿದೆ. ಟೀಸರ್ಲೆಸ್ಸೇ ಮುಟ್ಟ ಮಂದಿ ಬೇರೆ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡ್ರು. ಬಟ್ ಟೀಸರ್ ಒಂದು ಕ್ಲಾಸಿಕಲ್ ಅಂತ ಕಾದ, ಒಂದು ಏಜ್ ಗ್ಯಾಪ್ ಲವ್ ಸ್ಟೋರಿ ಮೂವಿ ಅಂತ ಕಾದ. ಇಂಡಿಯಾ ಸಲಕ್ಕೆ ಎಷ್ಟೋ ಗೋಲ್ಡ್ ಮೆಡಲ್ ಸೂರ್ಯ ಅವ್ರು ತಂದಾರ. ಈಗ ಯಾಕೆ ಲಗ್ನ ಮಾಡ್ಕೊಂಡಿಲ್ಲ, ಆಲ್ರೆಡಿ ಲಗ್ನ ಮಾಡ್ಕೊಂಡ್ಮೇಲೆ ಮಗ ಒಂದಾದ. ಫಸ್ಟ್ ಒಂದು 4 ಸ್ಟಾರ್ ರಿಲೀಸ್ ಮಾಡಿದ್ರು. ಬಟ್ ಇದು ಮೂವಿ ಸೂರ್ಯ ಅವರು ತೆಲುಗು ಡೈರೆಕ್ಟ್ ಮೂವಿ ಅಂತ ಮಾಡ್ಲತ್ರ. ಡಾಕ್ಟರ್ ವೆಂಕಿ ಆಲ್ರೆಡಿ ಸಕ್ಸಸ್ ಟ್ರ್ಯಾಕ್ನಾಗ ಅಂತ ಲಕ್ಕಿ ಭಾಸ್ಕರ್ ಮೂವಿ ಹಿಟ್ ಕೊಟ್ಟ ಮೇಲೆ ಈಗ ಸೂರ್ಯ ಅವರು ಬ್ಯಾಕ್ ಟು ಬ್ಯಾಕ್ ಮೂವಿ ಫ್ಲಾಪ್ ಅವ್ರು ಕೊಟ್ಕೊತಾನೆ ಬಂದರು. ಕಂಗ್ವಾ ಮೂವಿಯಲ್ಲಿ, ರೆಟ್ರೋ ಮೂವಿಯಲ್ಲಿ. ಈಗ ಕರುಪು ಮೂವಿನೂ ಬರೋದ. ಬಟ್ ಕರುಪು ಮೇಲೆ ಅಂತ ಪರಿ ಹೈಪ್ ಇನ್ನ ಕಾಣಲಾಗಿದೆ ಮೂವಿ ಮೇಲೆ ಅಂತ. ಬಟ್ ಇದು ಟೀಸರ್ ಓಕೆ ಅಂತ ಈ ಮೂವಿ ಪ್ರೊಡ್ಯೂಸರ್ ನಾಗವಂಶಿಯರ. ಈಗ ನಾಗವಂಶಿ ಲಾಸ್ಟ್ ಮೂವಿ ಅನಗನಗ ರಾಜು ಮೂವಿ ಒಂದು ಸಕ್ಸಸ್ ಮೂವಿ ಅಂತ ಹಿಟ್ ಕೊಟ್ಟದವ್ರಿಗೆ.